जिला मडिवाड़ समाज वृत्ति निरत संघ सेप्टेंबर 4 बेळगे 10:30 कुवेंपु रंगमंदिर मडिवाड़ समाज जागृति समावेश हागू प्रतिभा पुरस्कार कार्यक्रम आयोजिसलागिदे एंदु संघ जिलाध्यक्ष एच चौड़प्प हेळिदरु। मुद्रण माध्यम मित्ररिगे ಅವರು ಈ ಸಂದರ್ಭವಾಗಿ ಮಾತನಾಡಿ ಮಡಿವಾಳ ಸಮಾಜದ ವೃತ್ತಿನಿರತ ಸಂಘದ ಸಂಘ 2011 ರಲ್ಲಿ ಸ್ಥಾಪನೆಯಾಗಿದ್ದು ಬಟ್ಟೆ ತೊಳೆಯುವ ಇಸ್ತ್ರಿ ಮಾಡುವ ವೃತ್ತಿನಿರತರು ಈ ಸಂಘದ ಸದಸ್ಯರಾಗಿದ್ದಾರೆ ಎಂದರು। ಸದಸ್ಯರಾದ ಗಿರೀಶ್ ಚಂದ್ರಶೇಖರ್ ವೈ ಅವರಿಗೂ ಕೂಡ स्वागत कोर्ता पत्रिके पत्रिका वरदीगारे नमस्कार नसर एच चौड़प्प अंत नानु मडिवाड़ समाज वृत्ति संघ अध्यक्षन इलेल नम संघ पदाधिकारी सह पत्रिका गोष्ठी भागवहिसि नम्म मडिवाड़ समाज वृत्ति संघ प्रारंभवा 11-12 वर्ष आयु मडिवाड़ समाज अ ಆರ್ಥಿಕವಾಗಿ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಬಹಳ ಹಿಂದೆ ಉಳಿದಿರುತ್ತಂತ ಒಂದು ಸಮಾಜ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ನಾನು। ಈ ಒಂದು ಸಂಘದ ವತಿಯಿಂದ ನಾವು ಶಿವಮೊಗ್ಗ ನಗರ ಹಾಗೂ ಮತ್ತು ಶಿವಮೊಗ್ಗ ಗ್ರಾಮಾಂತರ ಒಟ್ಟಾಗಿ ಸೇರಿಸಿ ಒಂದು ಸಮಾವೇಶವನ್ನು ಮಾಡಬೇಕು ಅಂತ ಹೇಳಿ ನಮ್ಮ ಸಂಘದ ಎಲ್ಲ ಡೈರೆಕ್ಟರ್ಗಳು ಸಹ ಕೂತುಕೊಂಡು ನಿರ್ಧರಿಸಿ ಈ ಒಂದು ಪತ್ರಿಕಾ ಪ್ರಕಟಣೆಯ ಮೂಲಕ ನಮ್ಮ ಸಮಾಜ ಬಾಂಧವರಿಗೆ ನಾವು ಈ ಒಂದು ವಿಚಾರವನ್ನು ತಿಳಿಸಲಿಕ್ಕೆ ನಾನು ಇವತ್ತೇ ಪತ್ರಿಕಾ ಪ್ರಕಟಣೆಯನ್ನು ಕರೆದಿದ್ದೇವೆ। ಈ ಪತ್ರಿಕಾ ಈ ಸಮಾವೇಶ ಇದು ಪಕ್ಷಾತೀತವಾಗಿದ್ದು ಯಾವುದೇ ಒಂದು ಪಕ್ಷಕ್ಕೆ ಸೀಮಿತವಾಗಿಲ್ಲ, ಎಲ್ಲ ಪಕ್ಷದ ರಾಜಕೀಯ ಮುಖಂಡರನ್ನು ಕರೆಸಿಬಿಟ್ಟು ನಾವು ಅವರಿಗೆ ಒಂದು ಸನ್ಮಾನ ಸಮಾರಂಭವನ್ನು ಇಡಬೇಕು ಅಂತ ಹೇಳಿ ತೀರ್ಮಾನಿಸಿದ್ದೇವೆ। ಹಾಗೂ ನಮ್ಮ ಮಡಿವಾಳ ಸಮಾಜ ವೃತ್ತಿ ಸಂಘ ಅಥವಾ ಒಂದು ಮಡಿವಾಳ ಸಮಾಜ ಯಾವ ರೀತಿಯಾಗಿ ಹಿಂದುಳಿದಿದೆ ಅನ್ನೋದನ್ನು ಈ ಸಮಾವೇಶದ ಮೂಲಕ ಸರ್ಕಾರಕ್ಕೆ ಒಂದು ಮನವರಿಕೆ ಮಾಡಿಕೊಡಬೇಕು ಅನ್ನೋದು ಒಂದು ಉದ್ದೇಶವಾಗಿರುತ್ತದೆ। ಇದರ ಜೊತೆಯಲ್ಲಿ SSLC ಮತ್ತು PUC ವಿದ್ಯಾರ್ಥಿಗಳಿಗೂ ಸಹ ಶೇಕಡ 85% ಅಂಕ ಹೆಚ್ಚಾಗಿ ಪಡೆದಿರತಕ್ಕಂಥ ವಿದ್ಯಾರ್ಥಿಗಳನ್ನು ಕರೆಸಿ ಅವರಿಗೆ ನಾವು ಪ್ರತಿಭಾ ಪುರಸ್ಕಾರ ಮಾಡಬೇಕು ಅನ್ನೋದನ್ನು ಸಹ ತೀರ್ಮಾನಿಸಲಾಗಿದೆ। ಈ ಒಂದು ಸಮಾವೇಶ ದಿನಾಂಕ 4 September 2022 ಭಾನುವಾರ ದಿವಸ ಕುವೆಂಪು ರಂಗಮಂದಿರ ಇಲ್ಲಿ ನಡೆಸಬೇಕು ಅಂತ ಹೇಳಿ ನಾವು ತೀರ್ಮಾನಿಸಿದ್ದೇವೆ। ಈ ಒಂದು ಸಮಾವೇಶಕ್ಕೆ ನಾವು ಜನಗಳನ್ನು ಕರೆಸಲಿಕ್ಕೆ ಹಳ್ಳಿಗಳಿಗೆಲ್ಲ ಹೋಗ್ಬಿಟ್ಟು ಅವರ ಮನೆ ಮನೆಗೆಲ್ಲ ಹೋಗಿ ನಾವು ಇಂಡಿವಿಜುವಲ್ ಆಗಿ ಅವರನ್ನು ಆಹ್ವಾನಿಸಿ ಅವರನ್ನು ನಮ್ಮ ಸಮಾವೇಶಕ್ಕೆ ಕರೆಸಬೇಕು ಅಂತ ಸಹ ತೀರ್ಮಾನಿಸಿದ್ದೇವೆ। ಈ ಒಂದು ಸಮಾವೇಶದಲ್ಲಿ ಹೆಚ್ಚು ಕಡಿಮೆ 1,500 ಜನಗಳನ್ನು ಸಹ ಸೇರಿಸಬೇಕು ಅಂತ ಸಹ ನಾವು ತೀರ್ಮಾನ ಮಾಡಿದ್ದೇವೆ। ಆ ದಿನ ನಾವು ಅವರಿಗೆ ಬಂದಿರತಕ್ಕಂತವರಿಗೆ ಎಲ್ಲ ವ್ಯವಸ್ಥೆ ಊಟದ ವ್ಯವಸ್ಥೆಯನ್ನು ಸಹ ಇಡಬೇಕು ಅಂತ ಹೇಳಿ ತೀರ್ಮಾನಿಸಿದ್ದೇವೆ। ಹಾಗೂ ಈ ಪ್ರತಿಭಾ ಪುರಸ್ಕಾರಕ್ಕೆ ಅರ್ಜಿಯನ್ನು ಕೊಡ್ತೇವೆ, ನಾಳೆಯಿಂದನೇ ಅರ್ಜಿ ಕೊಡಲಿಕ್ಕೆ ನಾವು ಪ್ರಾರಂಭ ಮಾಡ್ತೇವೆ। ಅದಕ್ಕೆ ಕೆಲವೊಂದು ಡ್ರೈ ಕ್ಲೀನ್ ಶಾಪ್ ಅಂಗಡಿಗಳನ್ನು ಫಿಕ್ಸ್ ಮಾಡಿದ್ದೇವೆ, ಅದನ್ನು ನಾನು ಹೇಳ್ತೀನಿ, ಅಲ್ಲಿ ಬಂದು ಅರ್ಜಿಯನ್ನು ತೆಗೆದುಕೊಂಡು ಹೋಗಿ ಅದನ್ನೆಲ್ಲ ಫಿಲಪ್ ಮಾಡಿ ಅದಕ್ಕೆ ನಮಗೆ ಅದಕ್ಕೆ ಸಂಬಂಧಪಟ್ಟಿರತಕ್ಕಂಥ ದಾಖಲೆಗಳನ್ನೆಲ್ಲ ಒದಗಿಸಿ August 10 ಕೊನೆ ದಿನಾಂಕ August 10 ಆ ಎಲ್ಲೆಲ್ಲಿ ಅರ್ಜಿಗಳನ್ನು ಪಡೆದಿರ್ತೀರೋ ಅಲ್ಲಿ ವಾಪಸ್ ತಂದು ಕೊಡಬೇಕು, ನಂತರ ಬಂದಿರತಕ್ಕಂಥ ಅರ್ಜಿಗಳನ್ನು ನಾವು ಮತ್ತೆ ಪರಿಗಣಿಸಲಾಗೋದಿಲ್ಲ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ। ಹಾಗೆಯೇ ಈ ಮಡಿವಾಳ ಸಮಾಜ ವೃತ್ತಿಯುತ ಸಂಘ ಅನ್ನೋದು ಇಡೀ ನಮ್ಮ ಕರ್ನಾಟಕದಲ್ಲೇ ಇದು ಮಾದರಿಯಾಗಿರ್ತಕ್ಕಂಥ ಸಂಘ, ಇಂಥ ಸಂಘ ಯಾವ ಜಿಲ್ಲೆಗಳಲ್ಲೂ ಇಲ್ಲ। ನಮ್ಮ ಮಡಿವಾಳ ಸಮಾಜಕ್ಕೆ ಯಾವುದೇ ಒಂದು ಅನುಕೂಲತೆಗಳನ್ನು ಸಹ ಸರ್ಕಾರದಿಂದ ಆಗಿಲ್ಲ ಅಂತ ಹೇಳಿ ನಾವು ಮಡಿವಾಳ ಸಮಾಜ ವೃತ್ತಿಯುತ ಸಂಘವನ್ನು ಕಟ್ಟಿಕೊಂಡು ಇದರಲ್ಲಿ ಬಡಬಗ್ಗರಿಗೆ ಅವರಿಗೆ ನಮ್ಮ ಕೈಲಾದ ಈ ಸಂಘದ ವತಿಯಿಂದ ಅವರಿಗೆ ಕೈಲಾದ ಸಹಾಯವನ್ನು ಮಾಡಿ ನಾವು ಮುಂದುವರಿಸ್ಕೊಂಡು ಬರ್ತಾ ಇದ್ದೇವೆ।
ಹಾಗೇನೆ ಈ ಒಂದು ಸಮಾವೇಶಕ್ಕೆ ನಾವು ಎಲ್ಲರನ್ನೂ ಆಹ್ವಾನ ಮಾಡಿರ್ತೀವಿ ರಾಜಕೀಯ ಮುಖಂಡರನ್ನು ಆಹ್ವಾನ ಮಾಡಿದ್ದೀವಿ ನಮ್ಮ ಸಮಾಜದ ಮುಖಂಡರನ್ನು ಆಹ್ವಾನ ಮಾಡಿದ್ದೀವಿ ಎಲ್ಲರೂ ಈ ಸಮಾವೇಶಕ್ಕೆ ಮಾಚಿದೇವ ಗುರುಗಳಂತ ಚಿತ್ರದುರ್ಗ ಮಠ ಇವರು ಆ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸುತ್ತಾರೆ ಈ ಕಾರ್ಯಕ್ರಮಕ್ಕೆ ಮಾನ್ಯ ಮಾಜಿ ನಿಕಟಪೂರ್ವ ಮುಖ್ಯಮಂತ್ರಿಗಳಂತ ಬಿಎಸ್ ಯಡಿಯೂರಪ್ಪನವರಿಗೂ ಕೂಡ ಆಹ್ವಾನ ಕೊಟ್ಟಿದ್ದೇವೆ ಅವರದು ಸಮಯ ಒಂಚೂರು ವ್ಯತ್ಯಾಸ ಆಗ್ತಾ ಇದೆ ಎರಡು ದಿನ ಮುಂಚೆನೋ ಅಥವಾ ಮುಂದಿನ ತಿಂಗಳು ಸಿಎಂ ದಾದ ಪ್ರೋಗ್ರಾಮ್ ಇದೆ ಅದರಲ್ಲಿ ನಾನು ಬಂದು ಹೋಗ್ತೀನಿ ಅಂತ ಹೇಳ್ತಾ ಇದ್ದಾರೆ ಅದರ ಜೊತೆಗೆ ಸ್ಥಳೀಯವಾಗಿ ಮಾಜಿ ಮಂತ್ರಿಗಳಂತ ಈಶ್ವರಪ್ಪನವರು ಲೋಕಸಭಾ ಸದಸ್ಯರಂತ ಬಿ ವೈ ರಾಘವೇಂದ್ರ ಅವರು ಐನೂರ್ ಮಿನ್ನಾತ್ ರುದ್ರೇಗೌಡರು ಡಿ ಎಸ್ ಅರುಣ್ ಕಾಂಗ್ರೆಸ್ಸಿನ ಮಾಜಿ ಶಾಸಕರಂತ ಆರ್ ಪ್ರಸನ್ನ ಕುಮಾರ್ ಕೆ ಬಿ ಪ್ರಸನ್ನ ಕುಮಾರ್ ಜೆ ಡಿ ಎಸ್ನ ಜಿಲ್ಲಾಧ್ಯಕ್ಷ ಅಂತ ಎಂ ಶ್ರೀಕಾಂತ್ ಶಾರದಾಪುರ ನಾಯಕರು ಈ ಥರ ಪ್ಲಸ್ ಅದಲ್ಲದಲ್ಲೇ ನಮ್ಮ ಸಮಾಜದ ರಾಜ್ಯಾಧ್ಯಕ್ಷರಾದ ನಂಜಪ್ಪನವರು ಮತ್ತು ಮೊನ್ನೆ ಚುನಾವಣೆಯಲ್ಲಿ ಸ್ವತಂತ್ರ ರಘು ಕೌಟಿಲ್ಯ ಹಿಂದುಳಿದ ವರ್ಗ ನಿಗಮದ ಅಧ್ಯಕ್ಷರಂತ ರಘು ಕೌಟಿಲ್ಯ ಜಿಲ್ಲಾ ರಾಜ್ಯ ಮುಖಂಡರಂತ ರಾಜು ತಲ್ಲೂರು ಆಮೇಲೆ ಜಿ ಡಿ ಗೋಪಾಲ್ ರಾಜ್ಯಾಧ್ಯಕ್ಷ ನಂಜಪ್ಪನವರು ಜಿ ಡಿ ಗೋಪಾಲ್ ಬಂದು ಕೆ ಪಿ ಎಸ್ ಸಿ ಸದಸ್ಯರವರು ಅವರು ಕೂಡ ಬರ್ತಾ ಇದ್ದಾರೆ ಮತ್ತು ಸಮನ್ವಳ್ಳಿ ಪ್ರಸನ್ನ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ ಅನೇಕರು ಈ ಥರ ಗಣ್ಯ ವ್ಯಕ್ತಿಗಳಿದ್ದಾರೆ ಮಂಜುನಾಥ್ ಗೌಡರು ಬರ್ತಾರೆ ರಾಜ್ಯಾಧ್ಯಕ್ಷ ಶಿವಮೊಗ್ಗ ನಗರ ಪಾಲಿಕೆ ಮೇಯರ್ಗಳು ಕಾರ್ಪೊರೇಟರ್ಗಳು ಎಲ್ಲರೂ ಕೂಡ ಆಹ್ವಾನಿತರಿದ್ದಾರೆ ಅವರೆಲ್ಲರಿಗೂ ಕೂಡ ಬರ್ತೀನಿ ಅಂತಲೂ ಕೂಡ ಹೇಳಿದ್ದಾರೆ ತಾಲೂಕು ಸಮಾವೇಶ ಶಿವಮೊಗ್ಗ ತಾಲೂಕು ಸಮಾವೇಶ ಶಿವಮೊಗ್ಗ ನಗರ ಮತ್ತು ಗ್ರಾಮಾಂತರ ತಾಲೂಕಲ್ಲಿ ಶಿವಮೊಗ್ಗ ನಗರದಲ್ಲಿ ನಾವು 9,000 ಇದ್ದೇವೆ ಶಿವಮೊಗ್ಗ ತಾಲೂಕಿನಲ್ಲಿ 8,000 ಇದ್ದೇವೆ ಹಾಂ ಸದಸ್ಯರು ಮಾತ್ರ ಶಿವಮೊಗ್ಗ ನಗರ ಮತ್ತು ಗ್ರಾಮಾಂತರ ನಮ್ಮಲ್ಲೆಲ್ಲ ವೃತ್ತಿ ಯಾರು ಅಂಗಡಿ ಐರನ್ ಮಾಡ್ಕೊಂಡಿದ್ದಾರೆ ಅವ್ರು ಮಾತ್ರ ಯಾರು ಇಸ್ತ್ರಿ ಮಾಡ್ತಾರೆ ಅವ್ರು ಮಾತ್ರ ಇದರಲ್ಲಿ ಸದಸ್ಯತ್ವ ಸಮಾಜದವರು ಸದಸ್ಯತ್ವ ಇಲ್ಲ ಬರೀ ಯಾರು ಐರನ್ ಶಾಪ್ ಇಟ್ಕೊಂಡಿದ್ರು ಅವ್ರದ್ದು ಮಾತ್ರ ಸದಸ್ಯತ್ವ ಇತ್ತು ಮುದ್ರಣ ಮಾಧ್ಯಮ ಮಿತ್ರರಿಗೆ